ಇವತ್ತೊಂದ ಪಕ್ಷದಿಂದ ಅರ್ಜಿ ಹಾಕೋರಪ್ಪ ನಾಯಕರು ಇದೇ ಒಂತಿಗಳಿಂದ ಅವರು ಹೇಳಿದ್ರು ನನಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಕ ಆಸಕ್ತಿ ಇಲ್ಲ ನಾನು ಮುಂದೆ ನೇರವಾಗಿ ಯಾವ ಚುನಾವಣೆಯಲ್ಲಿ ನಿಲ್ಲೋದಿಲ್ಲ ನನ್ನ ಟಿಕೆಟ್ ನ ಬೇರೆ ಯಾರಿಗಾದರೂ ಕೊಟ್ಬಿಡಿ ನನಗೆ ಹೊಸಕೋಟೆ ತಾಲೂಕಿನ ಸೇವೆ ಮಾಡೋ ಆಸಕ್ತಿ ಇಲ್ಲ ಟಿಕೆಟ್ ಬೇರೆವರು ಕೊಟ್ಬಿಟ್ರೆ ಅಂತ ನಾಯಕರು ಹೇಳಿದ್ರೆ ಬಿಜೆಪಿ ಅವರು ಏನು ಮಾಡೋರೆ ಅದೇ ನಾಯಕರಿಗೆ ಬಿ ಫಾರ್ಮ್ ಕೊಟ್ಟವರು ಅವರಿಗೆ ನಿಮ್ಮ ಸೇವೆ ಮಾಡಕ ಆಸಕ್ತಿ ಇದೆಯಾ ಇಲ್ಲ ಸೇವೆ ಮಾಡಬೇಕು ಅಂತ ಆಸೆ ಇದೆಯಾ ಇಲ್ಲ ನಿಮ್ಮ ಜೊತೆ ಇರಬೇಕು ಹೊಸಕೋಟೆ ಜೊತೆ ಇರಬೇಕು ಅಂತ ಆಸೆ ಇದೆಯಾ ಅವರಿಗೆ ಇಲ್ಲ ಯಾವ ಒಂದು ಆಸೆ ಕೂಡ ಇಲ್ಲ ವ್ಯಾಪಾರ ಮಾಡಿ ವ್ಯವಹಾರ ಮಾಡಿದ್ದಾಯ್ತು ಬೇಡ ಇನ್ ಮುಂದಕ್ಕೆ ನನ್ನ ಟಿಕೆಟ್ ಸೇವೆ ಮಾಡಕ ನನಗೆ ಆಸಕ್ತಿ ಇಲ್ಲ ಅಂದವರು ಬೇಕಾ ಅಥವಾ ಹೊಸಕೋಟೆ ತಾಲೂಕಿನ ಸಮಗ್ರ ಅಭಿವೃದ್ಧಿಗಾಗಿ ನಿಮ್ಮೆಲ್ಲರ ಏಳಿಗೆಗಾಗಿ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ವಿಧಾನಸೌಧದೊಳಗೆ ವಿಧಾನಸೌಧದ ಹೊರಗೆ ಗಾಂಧಿ ಪ್ರತಿಮೆಯ ಮುಂದೆ ನಿಮ್ಮ ಹೋರಾಟ ಮಾಡಂತ ನಾಯಕನ ಬೇಕಾ ನಿಮ್ಗೋಸ್ಕರ ಹೋರಾಟ ಮಾಡಂತ ನಾಯಕನ ಬೇಕಂತ ಆಯ್ಕೆ ಮಾಡಬೇಕಾದಂತ ಚುನಾವಣೆ ಮಗನ್ನೇ ಮಸ ಮಾಡ್ತೀವಿ ಒಂದ್ಕಡೆ ಒಬ್ಬರಿಗೆ ಆಸಕ್ತಿ ಇಲ್ಲ ಮಗನ್ನ ನಾನು ಎಲೆಕ್ಷನ್ ನಲ್ಲಿ ನಿಲ್ಲಲ್ಲ ಅಂತಂದವರು ಅವರು ಬೇಕೋ ಅಥವಾ ನಿಮ್ಗೋಸ್ಕರ ತಾಲೂಕಿನ ಅಭಿವೃದ್ಧಿಗೋಸ್ಕರ ಕುತಂತ್ರ ಮಾಡಿ You have selected Microsoft David as the default voice. ಅಹೋರಾತ್ರಿ ಧರಣಿ ಮಾಡಿ ತಮಗೆ 10 ಕೋಟಿ ಅಭಿವೃದ್ಧಿನ ತಂದುಕೊಟ್ಟಂತ ನಾಯಕರು ಬೇಕಂತ ತೀರ್ಮಾನ ಮಾಡಂತ ಚುನಾವಣೆ ಇದು ಇವತ್ತು ನಾವೆಲ್ಲ ನೋಡಿದೀವಿ ಸಾಕಷ್ಟು ತೊಂದರೆಗಳನ್ನ ನಾವು ಅನುಭವಿಸಿದ್ವಿ ಕಳೆದ ಮೂರುವರೆ ವರ್ಷದಲ್ಲಿ ಗೋಪಾಲಣ್ಣ ಅವರು ಹೇಳಿದಂಗೆ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬರ್ತಾ ಇದ್ದಂಗೆ ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿದ್ವಿ ಕರೋನಾ ಆದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪ್ರಾಣಗಳ ಭಯ ಪ್ರಾಣರ ಹೆದರಿಕೆ ಇಟ್ಕೊಂಡು ಮನೆಗಳಲ್ಲಿ ಇವತ್ತು ಯಾರು ಸಚಿವರಾಗೋಗಿದ್ದಾರೆ ಬೆಚ್ಚಿಗೆ ಮಲಗಿದ್ದಂತ ಸಂದರ್ಭದಲ್ಲಿ ಜನರ ಸೇವೆ ಮಾಡಿದಂತವ್ರು ಯಾರಂದ್ರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು ಮುಖಂಡರಿಗೆ ಇವತ್ತು ಆಸೆ ನಿಂತು ಕರೋನಾ ಆದಂತ ಸಂದರ್ಭದಲ್ಲಿ ಜನರ ಸೇವೆಯನ್ನ ಮಾಡಿರ್ತಕ್ಕಂಥದ್ದು ಎರಡನೇ ಅಲೆ ಬಂದಾಗ ಲಸಿಕೆಗಳೆಲ್ಲೂ ಸಿಗ್ತಾ ಇರಲಿಲ್ಲ ವ್ಯಾಕ್ಸಿನ್ಗಳಿಗೆ ಕ್ಯೂಗಳು ನಿಲ್ತಾ ಇದ್ರು ಜನ ಅಂತ ಸಂದರ್ಭದಲ್ಲಿ ವೈಯಕ್ತಿಕವಾದಂತ ಖರ್ಚಲ್ಲಿ ಲಸಿಕೆಗಳನ್ನ ತರಿಸಿ ತಾಲೂಕಿನ ಜನರ ಆರೋಗ್ಯನ ತಾಲೂಕಿನ ಜನರ ಹಿತನ ಕಾಪಾಡದಂತವ್ರು ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಅಂತೇಳಿ ನಾವು ಹೆಮ್ಮೆ ಅಂತ ಹೇಳ್ಬೋದು ಪ್ರಾಣದ ಬೆದರಿಕೆನ ಪ್ರಾಣದ ಹಂಗನ್ನ ಒಂದು ಬದಿಗಿಟ್ಟು ನಾನು ತಮ್ಮೆಲ್ಲರ ಪರವಾಗಿ ಮನೆನ ಬಿಟ್ಟು ಮಕ್ಕಳನ್ನ ಬಿಟ್ಟು ಹೆಂಡತಿನ ಬಿಟ್ಟು ಕರೋನಾ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕಿನ ಪ್ರಜೆಗಳ ಪರವಾಗಿ ಹೋರಾಟ ಮಾಡಿದ್ದೀನಿ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು ಇವತ್ತು ಚುನಾವಣೆ ಅಂತ ಸಂದರ್ಭದಲ್ಲಿ ಬಂದು ನಾನಾ ರೀತಿಯಾದಂತ ಆಸೆ ಆಶಾ ಆಕಾಂಕ್ಷೆಗಳಿರ್ತಾರೆ ಆಮೇಶಗಳನ್ನ ಓಡ್ತಾರೆ ಇವರೆಲ್ಲ ಕಷ್ಟದ ಕಾಲದಲ್ಲಿ ಎಲ್ಲಿದ್ರು ಸ್ವಾಮಿ ಅಧಿಕಾರ ಬಂದಾಗ ಹಿಂದೆ ಮುಂದೆ ಪೊಲೀಸ್ ಜೀಪುಗಳು ಇಟ್ಕೊಂಡು ಓಡಾಡಬೇಕಾದಾಗ ಆವಾಗ ನಿಮ್ಗೆ ಅಧಿಕಾರ ಜ್ಞಾಪಕ ಬರೋದು ಆವಾಗ ನಿಮ್ಗೆ ಸರ್ಕಾರದ ವ್ಯವಸ್ಥೆಗಳ ಜ್ಞಾಪಕ ಬರುತ್ತದ್ದು ಅಲ್ಲ ನೀ ಹೊಸಕೋಟೆ ತಾಲೂಕಿನ ಎಂತ ಮಾದರಿ ಆದಂತ ತಾಲೂಕು ಮಾಡ್ಬೋದಿತ್ತು ಕ್ಯಾಬಿನೆಟ್ ಅಲ್ಲಿ ಪ್ರತಿ ಶುಕ್ರವಾರ ಮುಖ್ಯಮಂತ್ರಿಗಳ ಪಕ್ಕದಲ್ಲಿ ಕೂತಿರ್ತೀರ ಎಷ್ಟು ಅನುದಾನ ತಂದ್ರಿ ನೀವು ಹೊಸಕೋಟೆ ತಾಲೂಕಿಗೆ ಕೊಡುಗೆ ಏನ್ ನಿಮ್ದು ತಾಪೆ ಕಾಂಕ್ರೀಟ್ ಹಾಕಿ 10 ಮೀಟರ್ ಕಾಂಕ್ರೀಟು 30 ಅಡಿ ಕಾಂಕ್ರೀಟು ಅಟ್ಟಿ ಕಾಂಕ್ರೀಟು ಆರ ಹಾಕ್ಸ್ಕೋ ಕಾಂಕ್ರೀಟು ಶಲ್ಯ ಹಾಕೊಂಡು ಕಾಂಕ್ರೀಟು ಇದ ನೀವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಬೇರೆ ತಾಲೂಕುಗಳಲ್ಲಿ ನೋಡ್ರಿ ಬೇರೆ ಮಂತ್ರಿಗಳ ಕ್ಷೇತ್ರಗಳಲ್ಲಿ ನೋಡ್ರಿ ಸಾವಿರಾರು ಕೋಟಿ ಅಭಿವೃದ್ಧಿಗಳು ಮಾಡಿರಂತ ಕ್ಷೇತ್ರನ ನೋಡ್ರಿ ಇವ್ರು ಮಾಡಿರಂಥದ್ದೇನು ಅಟ್ಟಿ ಕಾಂಕ್ರೀಟು ಕೊಳ್ಪಟ್ಟಿ ಹಾಕೋ ಕಾಂಕ್ರೀಟು ಇದ ಅಭಿವೃದ್ಧಿ ಅಂತಂದ್ರೆ ಸಾವಿರಾರು ಕೋಟಿ ತಂದು ಶಾಶ್ವತವಾದಂತ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ಹೊಸಕೋಟೆ ತಾಲೂಕು ಪರವಾಗಿ ಮಾಡ್ಕೊಳ್ಬೇಕಾಗಿತ್ತು 2023ರಲ್ಲಿ ಮೇ 10ನೇ ತಾರೀಕು ಆಗಂತ ಚುನಾವಣೆಯಲ್ಲಿ ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣ ಬಹುಮತದೊಂದಿಗೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ ನಾನು ನಿಮಗೆ ಕೊಡಂತ ಮಾತೇನಂತಂದ್ರೆ ಏನು 10 ಕೋಟಿ ರೂಪಾಯಿ ಅನುದಾನಕ್ಕೆ ಮಾಡಬಾರ್ದಂತ ಕುತಂತ್ರ ಪಿತೂರಿನ
ಮಾಡಿ ತಡೆಯುತ್ತಿದ್ರು ಆ 10 ಕೋಟಿ ಅಲ್ಲ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬರ್ತಾ ಇದ್ದಂಗಿದೆ 5 ವರ್ಷದಲ್ಲಿ ಹೊಸಕೋಟೆ ತಾಲ್ಲೂಕಿಗೆ 10000 ಕೋಟಿ ಅನುದಾನನ ಸಂತ್ರಸ್ತ ರಾಜಮಾತ್ರಿನ ಅಂತಕಲ್ಲನ್ನು ಕೂಡ ಕೊಡ್ತಾ ಇದೀನಿ ಪೌರಾಡಳಿತ ಸಚಿವರಾಗಿ ಹೊಸಕೋಟೆ ನಗರದಲ್ಲಿ ನಗರಸಭೆಯವರ ಕೈಲಿಟ್ಕೊಂಡು ಹೊಸಕೋಟೆ ನಗರಕ್ಕೆ ಕೊಟ್ಟಿದ್ದಾದರೂ ಏನು ಕುಡಿಯ ನೀರಿಗೆ ಶಾಶ್ವತವಾದಂತ ಪರಿಹಾರ ಕೊಂಡು ಕೊಟ್ರಾ ಒಳಚರಂಡಿ 2013 ನೇ ಇಸ್ವಿಯಿಂದ 23 ನೇ ಇಸ್ವಿಯಲ್ಲಿ 10 ವರ್ಷ ಕಳೆದರೂ ಕೂಡ ಇವತ್ತವರೆಗೂ ಹೊಸಕೋಟೆ ತಾಲ್ಲೂಕಲ್ಲಿ ಒಳಚರಂಡಿ ಮುಗಿಸಲ್ಲ ಇವರು ಕಸ ಹೊಸಕೋಟೆ ನಗರ ಕಸದ ಕೂಪ ಆಗದ ಕಸನ ಒಂದು ವಿಲೇವಾರಿ ಮಾಡಿ ಹೊಸಕೋಟೆ ನಗರನ ಕಸ ಮುಕ್ತ ನಗರ ಮಾಡಬೇಕಂತ ಕಲ್ಪನೆ ಇರಲಿಲ್ಲ ಇವರಿಗೆ ಅವರ ಇಲಾಖೆಯಲ್ಲಿ 16 ಐಎಎಸ್ ಅಧಿಕಾರಿಗಳು 16 ಆಫೀಸರ್ಗಳು ಹೊಸಕೋಟೆ ತಾಲ್ಲೂಕನ ಹೊಸಕೋಟೆ ನಗರನ ಮಾದರಿ ನಗರ ಮಾಡ್ರಿ ಅಂತ ಹೇಳಿ ಒಂದು ಆದೇಶ ಮಾಡಬಹುದಿತ್ತು ಮಾಡಿದ್ರ ಇವರು ಯಾವುದು ಮಾಡಲಿಲ್ಲ ಮಾಡಿದ್ದೇನ ಅಂತಂದ್ರೆ ಹಿಂದೆ ಒಂದು ಪೊಲೀಸ್ ಜೀಪ್ ಮುಂದೆ ಒಂದು ಪೊಲೀಸ್ ಜೀಪ್ ಕುಯಿ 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 ಅಂತ ಊರುಗಳ ಮೇಲೆ ಹೋಗಿತ್ತು ಸುರೇಶ್ ಅವರು ಯಾವಾಗಲೂ ಒಂದು ಕತೆ ಹೇಳ್ತಾ ಇರ್ತಾರೆ ಇವ್ರ ಕೊಡುಗೆ ಏನು ಅಂತಂದ್ರೆ ಗೌತಮ ಬುದ್ಧರು ಕೇಳಿದ್ರಂತೆ ಯಾರೋ ಒಬ್ರು ಬಂದು ಗೌತಮ ಬುದ್ಧನ್ನ ನಾನು ಚಿರಾಯಿ ಆಗಿರ್ಬೇಕು ನಾನು ಶಾಶ್ವತವಾಗಿ ಬದುಕಬೇಕು ಅಂತ ಬಂದು ಕೇಳಿದ್ನಂತೆ ಅದಕ್ಕೆ ಬುದ್ಧ ಹೇಳಿದ್ರಂತೆ ಆಯ್ತು ಸ್ವಾಮಿ ಒಳ್ಳೆ ಕೆಲಸ ಸಾವಾಗದಂತ ಮನೆಯಲ್ಲಿ ಹೋಗ್ಬಿಟ್ಟು ನನಗೊಂಚೂರು ಎಳ್ ತಗೊಂಡ್ ಬಾ ಅಂತ ಹೇಳಿದ್ರಂತೆ ಅವ್ನು ಊರೆಲ್ಲ ಕಡೆಗೆ ಗೌತಮ ಬುದ್ಧ ಹತ್ರ ಬಂದು ಸಾಸಿವೆ ನನ್ನ ಹತ್ರ ಸಿಕ್ಕಿಲ್ಲ ಎಳ್ಳು ನನಗೆ ಸಿಕ್ಕಿಲ್ಲ ಅಂತ ಹೇಳ್ದಂತೆ ಆವಾಗ ಗೌತಮ ಬುದ್ಧ ಹೇಳ್ದ್ರಂತೆ ಎಲ್ಲಿ ಕೂಡ ಸಾವಿಲ್ದೇ ಇದ್ದಂತ ಮನೆ ಇಲ್ಲ ನಿನ್ ಚಿರಾಯಿ ಆಗಿರ್ತಕ್ಕಂತ ಸಾಧ್ಯ ಇಲ್ಲ ಅಂತ ಅದೇ ರೀತಿಯಲ್ಲಿ ನಮ್ಮನ್ ಬಂದು ಹೊಸಕೋಟೆ ತಾಲೂಕಲ್ಲಿ ಯಾರೋ ಕೇಳಿದ್ರು ಸ್ವಾಮಿ ಶಾಂತಿ ಆದಂತ ವಾತಾವರಣ ನಮಗ್ ಕೊಡ್ರಿ ಅಂತ ಹೇಳಿದ್ರು ಅವಾಗ ನಾನು ಅವ್ರಿಗೆ ಗೌತಮ ಬುದ್ಧನ ನೆನ್ಸ್ಕೊಂಡು ಹೇಳ್ದೆ FIR ಇಲ್ದೇ ಯಾವ್ದಾದ್ರು ಮನೆಯಲ್ಲಿ ಸಾಸಿವೆ ಕಾಳು ತಂದ್ಕೊಡಪ್ಪ ನನಗೆ ಶಾಂತಿಯುತವಾಗಿ ಹೊಸಕೋಟೆ ತಾಲೂಕು ಪಾಪ ಅವ್ರು ಬಂದು ಹೇಳಿದ್ನು ಸಾಸಿವೆ ಕಾಳು ಸಿಕ್ಕಿಲ್ಲಣ್ಣ ಅಂತ ಅದಕ್ಕೆ ಹೊಸಕೋಟೆ ತಾಲೂಕಲ್ಲಿ ನಾವು ಶಾಂತಿಯುತವಾಗಿರ್ಬೇಕಂದ್ರೆ ಅಣ್ಣ ತಮ್ಮಂದ್ರ ತರ ಇರ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕಂದ್ರೆ ಈ ಬಾರಿ ಕೈ ಗುರುತಿಗೆ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿ ಹೊಸಕೋಟೆ ತಾಲೂಕಲ್ಲಿ ಶಾಂತಿಯ ವಾತಾವರಣನ ತಂದು ಮತ್ತೊಮ್ಮೆ ನಾವೆಲ್ಲ ಅಣ್ಣ ತಮ್ಮಂದ್ರ ತರ ಯಾವ ರೀತಿ ಇದ್ವಿ ಒಗ್ಗಟ್ಟಾಗಿ ಯಾವ ರೀತಿ ಇದ್ವಿ ಊರುಗಳಲ್ಲಿ ಜೊತೆಗಳ ನಾವು ಯಾವ ರೀತಿ ಇದ್ವಿ ಜಾತಿ ಜಾತಿಗಳು ಒಗ್ಗಟ್ಟಾಗಿ ಯಾವ ರೀತಿ ಇದ್ವಿ ಯಾವೊಂದು ಜಾತಿ ಮತ ಭೇದ ಭಾವ ಧರ್ಮ ಇವೆಲ್ಲವನ್ನು ಬಿಟ್ಟು ಯಾವ ರೀತಿಯಾಗಿ ಹೊಸಕೋಟೆ ತಾಲೂಕಲ್ಲಿ ಒಗ್ಗಟ್ಟಾಗಿ ಅಣ್ಣ ತಮ್ಮಂದ್ರ ತರ ಯಾವ ರೀತಿಯಾಗಿದ್ವೋ ಆ ರೀತಿಯಾಗಿರಂತ ವಾತಾವರಣನ 2023 ಅಂತ ಮತ್ತೊಮ್ಮೆ ನಾವು ಮಾಡೋಣ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀನಿ ಇವತ್ತು ನಾನ್ ತಮಗೆ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ ಸಹಸ್ರಾರು ಸಂಖ್ಯೆಯಲ್ಲಿ ತಾವಿವತ್ತು ಆಚೆ ಬಂದಿದ್ದೀರಾ 10,000 ಸಂಖ್ಯೆಯಲ್ಲಿ ತಾಲೂಕಿನ ಮೂಲೆ ಮೂಲೆಗಳಿಂದ ನೀವು ಆಚೆ ಬಂದಿದ್ದೀರಾ ಬಹುಶಃ ನಾನು ಕೂಡ ಪಾದಯಾತ್ರೆ ಮಾಡ್ತಾ ಬರ್ತಾ ಇರಬೇಕಾದಾಗ ನೋಡಿದೆ ಕೇಸರಿ ಟೌಲ್ ಹಾಕೊಂಡಿದ್ದವ್ರು ಕೆಲವರಿದ್ರು ನಿಮ್ಮ ಒಂದು ಸಂಖ್ಯೆಗಳನ್ನ ನೋಡಿ ನಮ್ಮ ಒಂದು ಒಗ್ಗಟ್ಟನ್ನ ನೋಡಿ ಮೂಲೆ ಮೂಲೆಗಳಿಗೆ ಸೊಂದಿಗಳಿಗೆ ಹೊರಟವ್ರು ಅವರೆಲ್ಲ ಒಗ್ಗಟ್ಟಾಗೇನು ಅವ್ರು ಬಂದ್ರು ಒಬ್ಬೊಬ್ರು ಒಂದೊಂದು ಮೂಲೆಗೆ ಒಂದೊಂದು ಗುಂಪು ಹೋಯ್ತು ನಮ್ಮ ಶಕ್ತಿಯ ಪ್ರದರ್ಶನ ನೋಡಿ ಈಗಾಗಲೇ ಅವ್ರಿಗೆ ಭಯ ಭೀತಿ ನಡೀತಾ ಪ್ರಾರಂಭ ಆಗಿದೆ ಆದ್ರೆ ಯಾವುದೇ ಕಾರಣಕ್ಕೂ ನಾವು ಓವರ್ ಕಾನ್ಫಿಡೆಂಟ್ ಆಗೋದ್ ಬೇಡ ಮೈ ಮರೆಯೋದ್ ಬೇಡ ಇವತ್ತು ನಮ್ಮ ವಿರೋಧಿಗಳು ನಮ್ಮ ಸಂಖ್ಯೆನ ನೋಡೋರೆ ನೇರವಾಗಿ ಎದುರಿಗೆ ರಾಜಕಾರಣ ಮಾಡಂತವ್ರಲ್ಲ ಕುತಂತ್ರ ಮಾಡಂತವ್ರು ಹಿಂದೆ ಬಾಗಿಲನ್ನ ಹಿಡಿದು ಬಂದು ಅನುಭವ ಇರ್ತಕ್ಕಂಥವ್ರು ಗೋಪಾಲಣ್ಣ ಅವ್ರನ್ನ ಹೇಳ್ದಂಗೆ ಕಾಣದ ಓಟುಗಳಿಗೆ ಕೈ ಹಾಕಂತವ್ರು ಆದ್ರಿಂದ ನಾನ್ ತಮ್ಮಲ್ಲೆಲ್ಲ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೀನಿ ಉತ್ಸಾಹ ಹುಮ್ಮಸಿರ್ಲಿ ಆದ್ರೆ ಯಾವುದೇ ಕಾರಣಕ್ಕೂ ಎಚ್ಚರಿಕೆಯನ್ನ ನಾವು ಯಾರು ಕೂಡ ಕಳ್ಕೊಳ್ಳೋದ್ ಬೇಡ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀನಿ ಇನ್ ಜಾಸ್ತಿ ದಿನ ಅಲ್ಲ ಇವತ್ತೀಗಾಗ್ಲೇ 17ನೇ ತಾರೀಕು 10ನೇ ತಾರೀಕಿಗೆ ಮತದಾನ ಆದ್ರೆ 8ನೇ ತಾರೀಕಿಗೆ ಬಹಿರಂಗ ಪ್ರಚಾರ ಮುಗಿಯುತ್ತದೆ ಕರೆಕ್ಟ್ ಆಗಿ 25 ದಿನ ನಮ್ಗೆ ಉಳಿದಿರೋದು ಇವತ್ ನಾನ್ ನಿಮ್ಮಲ್ಲಿ ಕಳಕಳಿಯಾಗಿ ನಿಮ್ ತಮ್ಮನಾಗಿ ನಿಮ್ ಮಗನಾಗಿ ಮನವಿ ಮಾಡ್ತಾ ಇದ್ದೀನಿ
20 ದಿನ ದಯವಿಟ್ಟು ಕೊಡ್ರಿ. ಮುಂದೆ ಬರಂತ 5 ವರ್ಷ 365 ದಿನ 24 ಗಂಟೆ ನಾನು ನಿಮ್ಮ ಸೇವಕನಾಗಿದ್ದೀನಿ ಅಂತ ಹೇಳಿ ತಮ್ಮಲ್ಲಿ ಸಾಕಷ್ಟು ಸಾಕಷ್ಟು ನೋವು ಸಾಕಷ್ಟು ತೊಂದರೆಗಳು ಎಲ್ಲ ನಾವು ಅನುಭವಿಸಿದೀವಿ. ಒಳ್ಳೆ ಕಾಲ ಇವತ್ತು ನಮ್ಮೆಲ್ಲರಿಗೂ ಕೂಡ ಬಂದಿದೆ. ರಾಜ್ಯದಲ್ಲಿ ನಮಗಂತೂ ಸಂಪೂರ್ಣವಾದ ವಿಶ್ವಾಸ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ 130ರಿಂದ 140 ಸೀಟು ತಗೊಂಡೇ ತಗೊಳ್ತೆ ಅಂತ ಸಂಪೂರ್ಣವಾದಂತಹ ವಿಶ್ವಾಸ ನಮಗಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಯಾವ ರೀತಿಯಲ್ಲಿ ಛಿದ್ರ ಛಿದ್ರ ಆಗ್ತದೆ ಅಂತ ಹೇಳಿ ನಮ್ಮ ಕಣ್ಮುಂದೇನೆ ನಾವು ನೋಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನೋಡಿರಲಿಲ್ಲ. ಮಾಜಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರುಗಳು, ಶಾಸಕರುಗಳು 10 ಸಂಖ್ಯೆಯಲ್ಲಿ ಬಿಜೆಪಿನ ಬಿಟ್ಟು ಇವತ್ತು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಒಪ್ಪಿ ಬಂದು ಇವತ್ತು ಸೇರ್ಕೊಳ್ತಾ ಇದಾರೆ. ಇವತ್ತು ಬಿಜೆಪಿ ಅವರೇ ನಮಗೆ 60-70 ಸೀಟ್ ಸಿಗುತ್ತೆ ಅಂತ ಹೇಳ್ತಾ ಇದಾರೆ. ಬಹುಶಃ ನನ್ನ ಅನಿಸಿಕೆಯಲ್ಲಿ ಮುಂದಿನ ದಿನಗಳಲ್ಲಿ ಅದು ಕೂಡ ಕಷ್ಟ ಆಗಂತ ಒಂದು ವಾತಾವರಣ ಕಾಣಿಸ್ತಾ ಇದೆ. ಬಿಜೆಪಿಯವರಿವತ್ತು ರಾಜ್ಯಾದ್ಯಂತ ಹತಾಶರಾಗಿದ್ದಾರೆ. ಗೋಪಾಲಣ್ಣ ಅವರು ಹೇಳ್ದಂಗೆ ಜನಪರವಾಗಿ ಒಂದು ಕಾರ್ಯಕ್ರಮ ಕೊಟ್ಟಿಲ್ಲ. ಕಳೆದ ಏನು ಕೇಂದ್ರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ 2014ರಲ್ಲಿ ಅವ್ರು ಕೊಟ್ಟಿರ್ತಕ್ಕಂತ ಮಾತೇನಂತಂದ್ರೆ ಈ ಬಾರಿ ಯುವಕರಿಗೆ ಎಲ್ಲಿದ್ದಾರೆ, ವಿದ್ಯಾವಂತರು ಎಲ್ಲಿದ್ದಾರೆ, ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನ ಯುವಕರಿಗೆ ಸೃಷ್ಟಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿರ್ತಕ್ಕಂತ ಯುವ ಸಮೂಹ ನಾನು ಕೇಳ್ತೀನಿ, ಬಿಜೆಪಿ ಅವರು ಸೃಷ್ಟಿ ಮಾಡಿದಂತ ಉದ್ಯೋಗ ನಿಮ್ಗೆ ಯಾವ್ದಾದ್ರೂ ದೊರಕ್ತಾ? ಬಂದೇನಪ್ಪ ಉದ್ಯೋಗಗಳು ಬಂದಿದ್ದಿರ್ಲಿ, ಕರೋನಾ ಆದ್ಮೇಲೆ ಇದ್ದಿದ್ದ ಉದ್ಯೋಗಗಳನ್ನೆಲ್ಲ ಕೂಡ ನಾವು ಕಳ್ಕೊಂಡಿದೀವಿ. ಇಂತ ವಾತಾವರಣ ಬಂದಿದೆ. ಆದ್ರಿಂದ ಯುವಕರಿಗೆಲ್ಲ ಅನುಕೂಲ ಆಗ್ಬೇಕಂತ ಹೇಳಿ ಕಾಂಗ್ರೆಸ್ ಪಕ್ಷ ಇವತ್ತು ಏನ್ ತೀರ್ಮಾನ ಮಾಡಿದೆ ಅಂದ್ರೆ ಯುವ ನಿಧಿ ಅಂತ ಮಾಡಿ ಪ್ರತಿಭಾವಂತ ಯುವಕರು ಪದವೀಧರರಿಗೆ ಪ್ರತಿ ತಿಂಗಳು 3,000 ರೂಪಾಯಿ ಕೊಡೋ ಕೆಲಸನ ಕಾಂಗ್ರೆಸ್ ಪಕ್ಷ ಇವತ್ತು ಮಾಡ್ತಾ ಇದೆ. ಡಿಪ್ಲೊಮಾ ಮಾಡಿದಂತ ಯುವಕರಿಗೆ 1,500 ರೂಪಾಯಿ ಕೊಡ್ತಾ ಇದೆ. ಈಗಾಗಲೇ ಗೋಪಾಲಣ್ಣ ಅವರು ಹೇಳಿದಂಗೆ ಗೃಹಲಕ್ಷ್ಮಿಯಲ್ಲಿ 7,000 ರೂಪಾಯಿ ಪ್ರತಿಯೊಂದು ತಾಯಿಗೆ, ಪ್ರತಿಯೊಂದು ಮನೆಗೆ 200 ಯೂನಿಟ್ ಉಚಿತವಾದಂತ ಕರೆಂಟು ಎಲ್ಲ ದಿಕ್ಕಿನ ವಿಶೇಷವಾಗಿ ನುಡಿದಂತೆ ನಡೆದಂತ ಸರ್ಕಾರ, ನುಡಿದಂತೆ ನಡೆದಂತ ಪಕ್ಷ ಯಾವ್ದಾದ್ರೂ ಇದ್ರೆ ಅದ್ ನಮ್ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಅಂತ ನಾವು ಹೇಳ್ಬೋದು. ಸಿದ್ದರಾಮಯ್ಯ ಅವರು ಮಾತು ಕೊಟ್ಟಂಗೆ ವಿಧಾನಸಭೆಯ ಚುನಾವಣೆ ಗೆಲ್ತಾ ಇದ್ದಂಗೆ ಪ್ರಮಾಣ ವಚನ ಸ್ವೀಕಾರ ಮಾಡಿದಂಗೆ ಕ್ಯಾಬಿನೆಟ್ ಅಲ್ಲಿ ಓಡಿಸಿದಂತ ಪ್ರಪ್ರಥಮವಾದಂತ ಆದೇಶ ಅನ್ನಭಾಗ್ಯನ ಕೊಟ್ಟು ಪ್ರತಿಯೊಬ್ಬರಿಗೂ ಕೂಡ 7 ಕೆಜಿ ಅಕ್ಕಿನ ಕೊಟ್ಟರು. ಈ 7 ಕೆಜಿ ಅಕ್ಕಿನ ಇವತ್ತು ಬಿಜೆಪಿಯವರು ಕಡಿಮೆ ಮಾಡಿ 4 ಕೆಜಿ ಮಾಡಿದ್ರು. ಎಲೆಕ್ಷನ್ ಬಂತು ಅಂತ 1 ಕೆಜಿ ಜಾಸ್ತಿ ಮಾಡಿ 5 ಕೆಜಿ ಅಕ್ಕಿ ಇವತ್ತು. ಮುಂದಿನ ದಿನಗಳಲ್ಲಿ ಮನೆಯಲ್ಲಿರ್ತಕ್ಕಂತ ತಾಯಂದ್ರಿಗೆ ಎಲ್ಲ ಅನುಕೂಲ ಆಗ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಒಬ್ಬೊಬ್ಬರಿಗೂ ಕೂಡ 10 ಕೆಜಿ ಅಕ್ಕಿ ಕೊಡಂತ ಕೆಲಸನ ಕಾಂಗ್ರೆಸ್ ಪಕ್ಷ ಮಾಡುತ್ತಂತೇಳಿ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ ಇದ್ದೀವಿ. ತಾಲೂಕಿನ ಅಭಿವೃದ್ಧಿ ಮಾಡಕ್ಕೆ ಇವತ್ತು ನಮ್ಮ ನಂದಗುಡಿ ಸೂಲ್ಬೆರೆ ಭಾಗದಲ್ಲಿ ಏತ ನೀರಾವರಿ ಯೋಜನೆಯನ್ನ ನಾನ್ ತಮ್ಮ ಪರವಾಗಿ ತಂದ್ಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ರೈತ ಪ್ರಧಾನವಾಗಿ ಕೃಷಿ ಪ್ರಧಾನವಾಗಿ ಬೆಳೆಗಳನ್ನ ನಂಬಿ ಇವತ್ತು ಬೆಳೆಗಳನ್ನ ಬೆಳೆಸ್ತಾ ಇರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ಬೇಕಂದ್ರೆ, ಅಂತರ್ಜಲ ವೃದ್ಧಿ ಆಗ್ಬೇಕಂದ್ರೆ ಕೆರೆ ತುಂಬಿಸಂತ ಕೆಲಸ ನಾವು ಮಾಡಬೇಕು. 5 ವರ್ಷದಲ್ಲಿ ಬಿಜೆಪಿಯವರು ಎತ್ತಿನ ಒಡೆಯ ಯೋಜನೆ ಏನಿತ್ತು ನಿಂತ ಕಡೆನೆ ನಿಂತಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ನಾನು ತಮ್ಮೆಲ್ಲರಿಗೂ ಕೂಡ ಆಶ್ವಾಸನೆ ಕೊಡ್ತೀನಿ, ಎತ್ತಿನ ಒಡೆಯ ಯೋಜನೆಯನ್ನ ಮುಗಿಸಿ ಶುದ್ಧ ಕುಡಿಯೋ ನೀರನ್ನ ಕೆರೆ ಕೆರೆಗಳಿಗೆ ತುಂಬಿ ಎಲ್ಲರಿಗೂ